ಆಗಿನ ಜಯಮಾಲೆ ಯಾರ ನಂತರ ಕಡಿಯಲ ಆಸೆ ಇರುತ್ತೆ. ಈ ಕೆಲವರು ಹೇಳ್ತಾರೆ ನಾವು ಮಾತಾಡ್ತಿರ್ಬೇಕು ಏನೋ ವಿಮರ್ಶೆ ಮಾಡ್ತಾರೆ. ಬಂದವ್ರು ಪ್ರತಿಯೊಬ್ಬರು ನಿಮ್ ಹುದ್ದೆ ಊಟ ಮಾಡಿಲ್ಲ ಅನ್ನೋರು ಊಟ ಮಾಡ್ತೀರಿ ಇಲ್ಲಿ ಈ ಕ್ಷೇತ್ರದಲ್ಲಿ. ನಮ್ಮಲ್ಲಿ ಏನ್ ವಿಶೇಷತೆ ಅಂದ್ರೆ ಬಂದವ್ರಿಗೆ ಅಷ್ಟು ಜನಕ್ಕೂ ಮುದ್ದೆ ಮತ್ತೆ ಅವರೆಕಾಳು ಕೂಟು, ಅದು ವರ್ಷಕ್ಕೆ ಒಂದೇ ಸರಿ ಮಾಡ್ಸೋದು. ನಮ್ಮಲ್ಲಿ ನಾವು ಕಳಿಬೇಕು ಅಂದ್ರೆ ಕ್ಷೇತ್ರದಲ್ಲಿ ಬಂದಾಗ ತಿಂದುದನ್ನ ಹೆಚ್ಚಿನ ನಾವು ಎತ್ತು ಬೇರೆ ಕಡೆ ಹಾಕ್ದಾಗ ನಮ್ಗೆ ಗೊತ್ತ. ವಿಜಯಕಾಳಿ ಪವಾಡ ಬಸವಂತರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹಾಗೂ ಕೇಪಗಳ ಮಧ್ಯದಲ್ಲಿ ಬರುತ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇನು. ವಿಜಯಕಾಳಿ ಪವಾಡ ಬಸವಂತರ ಪುಣ್ಯಕ್ಷೇತ್ರದಲ್ಲಿ ಅಮಾವಾಸ್ಯ ವಿಶೇಷ ಏನಪ್ಪಾ ಅಂದ್ರೆ ತೀರ್ಥ ಸ್ನಾನ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಶ್ರೀಚಕ್ರನ ತಲೆ ಮೇಲೆ ಹಾಕ್ಸೋದ್ರಿಂದ ನಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಅಂದ್ರೆ ವಾಮಾಚಾರ, ಆರೋಗ್ಯ ಬಾಧೆ, ಏನ್ ಮಾಡಿದ್ರು ಯಾವುದೇ ತರ ದೋಷ ಇದ್ರು ಕೂಡ ಪರಿಹಾರ ಆಗ್ತಿಲ್ಲ ಅನ್ನುವಂಥವ್ರು, ಮಕ್ಕಳಿಲ್ಲ, ಮದುವೆ ಆಗ್ತಿಲ್ಲ, ನಂಬಿಕೆ ಇಟ್ಟು ಬಂದ್ರೆ ವಿಜಯಕಾಳಿ ಅನ್ನೋ ಆಶೀರ್ವಾದ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಅಮಾವಾಸ್ಯ ಪೂಜೆ ಅಂದ್ರೆ ಬೆಳಿಗ್ಗೆ ಮಾರ್ನಿಂಗ್ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರ್ನ ಶ್ರೀಚಕ್ರ ನೀರ್ನ ಬೆಳಿಗ್ಗೆ ಮಾರ್ನಿಂಗ್ 6 ಗಂಟೆಯಿಂದ 9 ಗಂಟೆ ಕೂಡ ಹಾಕುವಂತದ್ದು ಇರುತ್ತೆ. ಮತ್ತೆ ತದನಂತರ 12 ರಿಂದ 1:30 ಪ್ರತಿನಿರ ಹೋಮ ಆಗ್ತದೆ. ಪ್ರತಿ ಅಮಾವಾಸ್ಯ ಪ್ರತಿ ಹುಣ್ಣಿಮೆಯಲ್ಲಿ 3 ಡಿ ಉಪ್ಪು ನಮ್ಮ ಮನೆಯಿಂದ ತಂದು 5 ಹರಳಿಯಲ ಮೇಲೆ ನಮ್ಗೆ ವಾಮಾಚಾರ ಆಗಿದೆ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ದುಡ್ಡು ಕೊಟ್ಟರೆ ಕಳ್ಕೊಂಡಿದ್ವಿ, ಬರ್ತಿಲ್ಲ ಮನೆ ಕೆಲಸ, ನಮ್ಮಲ್ಲಿ ಏನು ಸಂಕಲ್ಪ ಇದೆಯೋ ಅದನ್ನ ಅರಳಿ ಎಲೆ ಮೇಲೆ 5 ಎಲೆ ಮೇಲೆ ಬರೆದು 3 ಡಿ ಉಪ್ಪನ್ನ ತಂದು ಹೋಮಕ್ಕೆ ಹಾಕೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಅನ್ನೋದು ಕೂಡ ಪರಿಹಾರ ಆಗುತ್ತೆ. 3 ಬಾರಿ 5 ಬಾರಿ ಹೋಮಕ್ಕೆ ಬಂದವರಿಗೆ ಸಾಕಷ್ಟು ಉದಾಹರಣೆಗಳು ಕಂಡಿರುವಂಥದ್ದು, ಸಾಕಷ್ಟು ಸಮಸ್ಯೆ ಪರಿಹಾರ ಆಗಿರುವಂಥದ್ದು, ಸಾಕಷ್ಟು ಭಕ್ತರುಗಳು ಹೇಳುವಂತ ಮಾತು, ಪ್ರತಿಯೊಬ್ಬರು ಕೂಡ ಒಳ್ಳೆದಾಗಿದೆ, ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. 6ನೇ ತಾರೀಕು ಬಂದು 4ನೇ ತಾರೀಕು ಬಂದು ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಬಂದು ವಿಶೇಷವಾದ ದಿನ, ಬಸವಣ್ಣವರಿಗೆ ಆಲಭಿಷೇಕ ಇರುತ್ತೆ. ವಿಶೇಷ ಏನಪ್ಪಾ ಅಂದ್ರೆ ನಮ್ಮಲ್ಲಿ ನಡೆದಾಡುವ ದೇವರು ಅಂತೇಳಿ ಹೆಸರು ಮುಕ್ಕೋಟಿ ದೇವರುಗಳು ಬಸವಣ್ಣವರ ಪಾದದಿಂದ ಇರುತ್ತೆ. ಅಭಿಷೇಕ ಆಲಭಿಷೇಕ ಮಾಡಿಸೋದ್ರಿಂದ ನಮ್ಮಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ನಮ್ಮ ಮನಸ ಇಚ್ಛೆ ಇಂಥ ಕೆಲಸ ಆಗ್ಬೇಕು ಅಂತೇಳಿ ನೆರವೇರ್ಬೇಕು ಅಂತೇಳಿ 1/2 ಲೀಟರ್ ಹಾಲನ್ನ ತಂದು ಅದ್ರ ಮೇಲೆ ಹಾಕೋದ್ರಿಂದ ಇಷ್ಟಾರ್ಥಗಳನ್ನ ಸಿದ್ಧಿಸುವಂಥದ್ದು ಒಂದು ನಂಬಿಕೆ. ಪ್ರತಿಯೊಬ್ಬರು ಕೂಡ ಬನ್ನಿ, ಭಕ್ತಾದಿಗಳು ಅಮಾವಾಸ್ಯೆ ಬಂದು ಆಗಸ್ಟ್ ತಿಂಗಳು 4ನೇ ತಾರೀಕು ಭಾನುವಾರ ಇರುತ್ತೆ, ಆ ದಿನ ಬಂದು ಆ ದಿನದಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತದೆ.